ಶಿಡ್ಲಘಟ್ಟ ನಗರಕ್ಕೆ ಮತ್ತೆ ಒಕ್ಕರಿಸಿದ ಕೊರೋನಾ. ಶಿಡ್ಲಘಟ್ಟ ನಗರದ ಇಬ್ಬರು ತುಂಬು ಗರ್ಭಿಣಿ ಮಹಿಳೆಯರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ ಎಂದು ಆರೋಗ್ಯ ಮೂಲಗಳು ತಿಳಿಸಿವೆ. ಈಗಾಗಲೇ ಶಿಡ್ಲಘಟ್ಟ ನಗರದಲ್ಲಿ ಒಬ್ಬ ವೃದ್ಧೆ ಸೇರಿದಂತೆ ತಾಲೂಕಿನ ಜಂಗಮಕೋಟೆಯ ಮೂರು ಯುವಕರು, ಸಾದಲಿ ಹೋಬಳಿಯ ಮಾದೇನಹಳ್ಳಿ ಒಬ್ಬ ಯುವಕ ಮತ್ತು ತಾಲೂಕಿನ ಕೊತ್ತನೂರು ಗ್ರಾಮದ ಒಬ್ಬ ಮಹಿಳಾ ಬಾಳಂತಿಗೆ ಈ ಹಿಂದೆ ಕೊರೋನಾ ದೃಢಪಟ್ಟಿತ್ತು. ಇಂದು ನಗರದ ಇಬ್ಬರು ಗರ್ಭಿಣಿಯರಿಗೆ ಕೊರೋನಾ ಒಕ್ಕರಿಸಿದ್ದು ನಾಗರಿಕರಲ್ಲಿ ಮತ್ತಷ್ಟು ಆತಂಕ ಹೆಚ್ಚಾಗಿದೆ. ಇಂದು ಶಿಡ್ಲಘಟ್ಟದ ಎರಡನೇ ಕಾರ್ಮಿಕ ನಗರದ ಒಬ್ಬ ಗರ್ಭಿಣಿ, ಇಲಾಹಿ ನಗರದ ಮತ್ತೊಬ್ಬ ಗರ್ಭಿಣಿಗೆ ಸೋಂಕು ದೃಢಪಟ್ಟಿದೆ. ಸೋಂಕಿತರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ತಾಲೂಕಿನ ಸೋಂಕಿತರ ಸಂಖ್ಯೆ 8ಕ್ಕೆ ಏರಿದ್ದು, ಮುಂಜಾಗ್ರತಾ ಕ್ರಮವಾಗಿ ಸೋಂಕಿತ ವ್ಯಕ್ತಿಗಳು ವಾಸವಿದ್ದ ಪ್ರದೇಶವನ್ನು ಸೀಲ್ ಡೌನ್ ಮಾಡಲಾಗಿದೆ. ಅಂಗಡಿಗಳು ಅವರವರು ಸ್ವಯಂಪೂರ್ತವಾಗಿ ಮುಚ್ಕೊಳ್ತೀವಿ ಏನಂತ ಹೇಳ್ತಾ ಇದಾರೆ. ನಾವೇನಿಲ್ಲ, ಗವರ್ಮೆಂಟ್ ಆರ್ಡರ್ 7-7 ಅವರು ಮುಚ್ಕೊಂಡ್ರೆ ನಮ್ದೇ, ನಾವು ಹೇಳಲ್ಲ. 7-9 ಇದೆ, ಈಗ 7-9 ಆದ್ರೆ ಅವರೇ ಎಲ್ಲ ಒಟ್ಟಾಗಿ ನಾವು ಮಾಡ್ಕೊಳ್ತೀವಿ ಅಂದ್ರೆ ಒಳ್ಳೆ ಅವರು ಇಷ್ಟ ಮಾಡ್ಕೊಂಡು ಬೆಂಗಳೂರಲ್ಲಿ ಎಲ್ಲ ಮಾಡಿದ್ರೆ ಅವರು ಅವರಿಷ್ಟ.